ಹೇ ತಾಯಿ ಭೂಮಾತೆ, ಇರುವೆ 80 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವ ಮಹಾತಾಯಿ, ಈ ವರ್ಷ ಭಯಂಕರವಾಗಿ ಬರಗಾಲ ಬಿದ್ದು ಬೀಜ ಗೊಬ್ಬರಕ್ಕೆಂದು ಮಾಡಿದ ಸಾಲ ಮರದೆತ್ತರಕ್ಕೆ ಬೆಳೆದು ನಿಂತಿದೆ ತಾಯಿ, ಬೆಳೆದು ನಿಂತಿದೆ. ಮಳೆಯಿಲ್ಲದೆ ಬೆಳೆಯು ಬಾರದೆ ಅನ್ನ ತಿನ್ನುವ ಈ ರೈತನ ಬಾಳು ಮಣ್ಣು ತಿನ್ನುವಂತಾಗಿದೆ ತಾಯಿ, ಮಣ್ಣು ತಿನ್ನುವಂತಾಗಿದೆ. ಪ್ರತಿ ವರ್ಷ ಹೀಗೆ ಆಗುತ್ತಾ ಹೋಗಲಿ. ಸಾಲಗಾರ ಬಂದು ನಾನು ಕೊಟ್ಟ ಸಾಲವನ್ನು ಕೊಡು ಎಂದು ಕೇಳಿದರೆ ಎಲ್ಲಿಂದ ಕೊಡಲಿ ತಾಯಿ, ಎಲ್ಲಿಂದ ಕೊಡಲಿ? ಈ ಬಡ ರೈತ ಯಾವಾಗ ಮೇಘರಾಜ ದರಿಗಿಳಿದು ಬರುತ್ತಾನೆಂದು ಮುಗಿಲೆತ್ತರಕ್ಕೆ ನೋಡುವಂತಾಗಿದೆ ಈ ರೈತನ. ಹೌದು, ನಾನು ಈ ಭೂಮಿಯ ಮೇಲೆ ಬದುಕಲೇಬಾರದು, ನಾನು ಬದುಕಲೇಬಾರದು, ನಾನು ಸಾಯಲೇಬೇಕು. ಹೌದು, ನಾನು ಸಾಯಲೇಬೇಕು. ಕ್ಷಮಿಸು ಭೂಮಿ ತಾಯಿ, ಕ್ಷಮಿಸು. ನಿನಗೆ ನನ್ನ ಕೊನೆಯ ನಮಸ್ಕಾರಗಳು ತಾಯಿ, ನಿನಗೆ ನನ್ನ ಕೊನೆಯ ನಮಸ್ಕಾರಗಳು. ಅಣ್ಣ, ಇದನ್ನೇನು ಮಾಡುತ್ತಿರುವೆ ಅಣ್ಣ? ಬಿಡು ತಮ್ಮ, ಬಿಡು. ನಾನು ಸಾಯಲೇಬೇಕಪ್ಪ, ಸಾಯಲೇಬೇಕು. ಅಣ್ಣ, ಈ ವಿಷ ಕುಡಿಯಲು ಕಾರಣವೇನೇವಣ್ಣ? ತಮ್ಮ, ಕಾರಣ ಸಾಲಕ್ಕಾಗಿ ಅಪ್ಪ, ಸಾಲಕ್ಕಾಗಿ. ಹಾಗಾದರೆ ಮೊದಲು ನಾನು ಕುಡಿತೀನಿ, ನಂತರ ನೀನು. ತಮ್ಮ, ನೀನು ಇನ್ನೊಂದು ಸಾರಿ ಸಾಯುತ್ತೇನೆಂದು ನನ್ನ ಎದುರಿಗೆ ನುಡಿದಿದ್ದೆ, ಆದರೆ ನಿನ್ನ ಕಣ್ಣು ಮುಂದೆ ಪ್ರಾಣ ಬಿಡುತ್ತಾನೆ ಈ ನಿನ್ನ ಅಣ್ಣ. ಅಣ್ಣ, ಹಸುಗೂಸು ಇದ್ದಾಗಿಂದ ಹಾಲು ಕುಡಿಸಿ ಇಷ್ಟು ದೊಡ್ಡವನಾಗಿ ಬೆಳೆಸಿದೆ. ಆದ್ರೂ ಕೂಡ ಒಂದು ದಿವಸ ಕೂಡ ಒಂದು ಏಟು ಕೂಡ ಹೊಡೆದವನಲ್ಲ ಈ ನಿನ್ನ ತಮ್ಮನಿಗೆ. ಇಂದೇಕೋ ನಾನು ಸಾಯ್ತೇನೆಂದ ತಕ್ಷಣಾಗ ಈ ನಿನ್ನ ತಮ್ಮನಿಗೆ ಹೊಡೆದೆಯಲ್ಲ ನಾ ಯಾಕೆ? ತಮ್ಮ, ಹರಿವು ನೀರು ನಮ್ಮ ಜೀವನ, 3 ದಿನದ ತಮ್ಮ ಕ್ಷಮಿಸಿಬಿಡಪ್ಪ, ನನ್ನನ್ನು ಕ್ಷಮಿಸಿಬಿಡು.
ಯಾಕೆಂದರೆ ನನ್ನ ಕಣ್ಣು ಮುಂದೆ ನನ್ನ ತಮ್ಮ ಸಾಯುತ್ತಾನೆಂದು ತಿಳಿದು ಈ ರೀತಿ ನಿನ್ನ ಮೇಲೆ ಕೋಪದಲ್ಲಿ ಕೈ ಮಾಡಿದೆಲ್ಲಪ್ಪ. ಅಣ್ಣ, ನಿನ್ನನ್ನು ಶಂಸಿ ಬಿಟ್ಟ ದೊಡ್ಡ ವ್ಯಕ್ತಿ ನಾನಲ್ಲ. ನಾನಲ್ಲ. ನೀ ವಿಷ ಕುಡಿದನ್ನು ಕಂಡು ತಕ್ಷಣ ನನಗೇನು ತೋಸಲಿಲ್ಲ, ಅದಕ್ಕೆ ಹಾಗೆ ಮಾಡಿದಿನಣ್ಣ, ಅದಕ್ಕೆ ಹಾಗೆ ಮಾಡಿದ್ದೀನಿ. ಆದರೆ ಅಣ್ಣ, ಈ ನಿನ್ನ ತಮ್ಮನ ತೋಳಿನಲ್ಲಿ ಶಕ್ತಿ ಇದೆ ಅಣ್ಣ, ಶಕ್ತಿ ಇದೆ. ಎಲ್ಲಾದರೂ ದುಡಿದು ಸಾಲವನ್ನು ಮುಡಿಸುತ್ತೇನೆ. ನಿನ್ನನ್ನು ನನ್ನ ಕಣ್ಣ ರೆಪ್ಪೆಯಲ್ಲಿಟ್ಟು ಕಾಪಾಡ್ತೇನಣ್ಣ, ನಿನ್ನನ್ನು ನನ್ನ ಕಣ್ಣ ರೆಪ್ಪೆಯಲ್ಲಿಟ್ಟು ಕಾಪಾಡ್ತೇನೆ. ಅಪ್ಪ, ನೋಡುತ್ತಮ್ಮ, ನಾವು ಎಲ್ಲಿ ಕೂಲಿನಾಲಿ ಆದರೂ ಮಾಡಿ ಅವರ ಸಾಲ ಮುಟ್ಟಿಸಿ ಋಣಮುಕ್ತರಾಗೋಣಪ್ಪ, ಋಣಮುಕ್ತರಾಗೋಣ. ಆಯ್ತಣ್ಣ, ನೀ ಹೇಳಿದಂತೆ ಆಗಲಿ. ತಮ್ಮ, ಹಸಿದು ಬಂದವರಿಗೆ ಅನ್ನ ಹಾಕಿ ದಲಿತ ಬಂದವರಿಗೆ ನೀರು ಕೊಟ್ಟು ಈ ಸಮಾಜದಲ್ಲಿ ಎಲ್ಲ ಜನರ ಸ್ನೇಹ ಪ್ರೀತಿಯನ್ನು ಬೆಳೆಸಿ ತಮ್ಮ, ಈ ನಾಡಿನಲ್ಲಿ ಧರ್ಮದ ನಾಡಿನಲ್ಲಿ ಕರ್ಮದಿಂದ ಬೆರೆಯುತ್ತವರ ಚಂಡನ್ನು ಕಡಿಯಲು ತಮ್ಮ ಭರತ ನೀನೆಂದು ಈ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆ ನೀನಾಗಬೇಕಪ್ಪ. ಆಯ್ತಣ್ಣ, ನೀ ಹೇಳಿದ ಒಂದೊಂದು ಮಾತನ್ನು ಶಿರಸ ವರಿಸಿ ಪಾಲಿಸುತ್ತೇನೆ. ರಾವಣಿಗೆ ರಾಮನಾಗಿ, ಕೌಸನಿಗೆ ಕೃಷ್ಣನಾಗಿ, ಈ ಕಲಿಯುಗದ ಕಟುಕ ಸಿರಿಮಂತರಿಗೆ ಶಿವನ ತ್ರಿಶೂಲವಾಗುವೆ. ನಿನ್ನ ಆಸೆ ಅಂತೆ ಈ ಧರ್ಮದ ನಾಡಿನಲ್ಲಿ ಧರ್ಮದ ಜ್ಯೋತಿ ಬೆಳಗಿಸುವ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರುತ್ತೆ ನಾನಾಗುವೆನಣ್ಣ, ನಾನಾಗುವೆ. ಇಲ್ಲದಿದ್ದರೆ ನಿನ್ನಲ್ಲಿ ವೀರ ಮರಣವನ್ನು ಒಪ್ಪುತ್ತೇನೆ. ಶಹಬ್ಬಾಷ್ ತಮ್ಮ, ಶಹಬ್ಬಾಷ್. ಎಷ್ಟಾದರೂ ನೀನು ಈ ಪ್ರಕಾಶ. ಆಯ್ತು ತಮ್ಮ, ಮನೆಯಲ್ಲಿ ನಿಮ್ಮ ಅತ್ತಿಗೆ ನಮ್ಮ ದಾರಿಯನ್ನೇ ಕಾಯುತ್ತಿರಬೇಕು. ನಡೆಯಪ್ಪ, ಮನೆಗೆ ಹೋಗೋಣ. ಆಯ್ತಣ್ಣ, ನಡೆ ಹೋಗೋಣ. ಬಾರಮ್ಮ.